सर नहीं कप्पु पट्टी धरिसी प्रतिभटने कप्पु पट्टी अंद्रे उद्देश निम्गेल्ल गोत्तिरंगे मोन्ने ताने बीजेपी भ्रष्ट बीजेपी सरकार संपुट मंत्री संपुट मंडल रचने आगिदे अदरल्ली एष्टु जन भ्रष्टरिद्दारे दाळि नडेस तक्षण राजकीय प्रेरित दाळि अंत कंक्लूजन याके बर्ता सर नमगे राजकीय इन्नोंदु नमगे इडि ऐटी मेले यावदे रीति नम्म कांग्रेस सरकार मंत्री एक्स मिनिस्टर और मैंने रेड मारे नम्बर यदे रीति नमें अदरली ना केल्ता वे प्रश्ने मोदी और मत बीजेपी सरकार के या भ्रष्ट अधिकारी भ्रष्ट बीजेपी मिनिस्टर मने याइरेक्ट आगे जमीर भ्रष्ट अंत ना भ्रष्ट अंत याकंद्रे क्लीन जन सेवे इन मत गबू प्रतिदिन नित्यू और बिजनेस और बिजनेस क्लियर कट आगे यावदे रीति भ्रष्ट इन ना ईडीआईटी ना ना हेल्ती निम्मल प्रूफ सर बीजेपी सरकार मोन्े ते एक्सकैम कोटि रूपये अव्यवहार आगे अंतर्र यद्यूरप मगन निम्हे ट्रांसाक्षन हे अकौंट अकौंट ट्रांसाक्षन अंतर्र मेल शशिकला जोले मिनिस्टर को कोमुवाद सुनील कुमार मिनिस्टर पोस्ट को जन सेवे ईटी रेट नोड़ी ना यदे रीतिगू एदरल ना बीजेपी सरकार नेर हेल्ता निम् किंचित कॉलेजी मोदी और इन मान मर्याद फस्ट शशिकला जोले वजागोल सुनील कुमार निम् गबू नमर नमर भ्रष्टाचार भ्रष्टाचार हिड़ी अंत नमर भ्रष्टाचार बिजनेस आजनेस जन सेवे मातारे यद बड़ जन मेल ओडद्रल मोन्े मोटे सुख सूम्ने दाड़ी मारे अंत सुख सुख सूम्ने राजकीय प्रेरित एलू गो इव गए इन आर तिंगे बीजेपी सरकार राज्यदेल कोने कांग्रेस सरकार बंदे बरते भयदी बीजेपी राजकीय प्रेरित दाड़ी राजकीय प्रेरित दाड़ी अंत प्रति बारियू कईटी दाड़ी आगेबू इडी दाड़ी आगेबू ये दाड़ी कहते अदे रीतल प्रतिभटने जमीर अहमद मन मुदे नड़ीता है राजकीय प्रेरित दाड़िया नडस्ता बीजेपी साकु जन भ्रष्टाचारी मन मेले दाड़िया नडस्ता केवल कांग्रेस गुरी दाड़िया नडस्ता है जो आरोप बीजेपी सरकार मुगित बरता है मुंदे कांग्रेस अधिकार बरते अंत रीतिया हुनार अंत आरोप जमीर अहमद खान शिष्यंद्रुतिकेके संपर्क मत अपडेट्स विचार नोड़ सो बता मंसूर अली खान जो जमीर भू व्यवहार सो भू व्यवहार बू अनुमान सो मारुकट्टे बेलेगिंतलू दुबारी बेलेगे आस्ती व्यवहार नडेदिदे अंत नडेदिरुवंत अंडरस्टैंडिंग आस्ती माराट वेळे हवाला हण पडेदिरुवंत शंके इदे सो ई भू व्यवहार जमीर गे कंटकवागुवंत साध्यते इदे अंतिदरे अदु ओंदे आगलिक्किल्ल अंत कानिसुत्ते गेळेयरागिद्दिद्रे अवरिगे परिचयवागिद्दिद्रे ओंदिष्टु कडिमे रेटिगे कोडबहुदु अथवा दुड्डन्न हेच्चिन रीतियल्लि कोडुवंत मट्टक्के होग्तारे अंद्रे अदु अनुमान केडे माडि कोडुत्ते सामान्यवागि ओंदु जागवन्न जगह सौदे मुरली ना ने संपर्क मुरली सामान्यवा जगह खरीदी अंतर्रे मार्केट बेलेगिंतू यारू अथवा परचयद्रे कड़मे को केस नड़ीये या नन क्लोज फ्रेंडू अथवा नन परचय इवंतवर अंत आदि इले नड़ू जास्ती दुडन कोलस नड़ीये अदरल अनुमान केड़ेमिकोड़े अल्वा मुरली खंडित खंडित या प्रमुख ಈ ವ್ಯವಹಾರದ ಸಂಬಂಧವಾಗಿ ಆಗ್ಲೇ ಅಂದ್ರೆ ಐಎಂಎ ಪ್ರಕರಣ ಬೆಳಕಿಗೆ ಬಂದಾಗ್ಲೇ ಸಾಕಷ್ಟು ಚರ್ಚೆಗಳು ನಡೆದಿತ್ತು ಅದಕ್ಕೆ ಸಂಬಂಧಪಟ್ಟಂತೆ ಏನೋ ಜಮೀರ್ ಅವರು ಕೂಡ ಒಂದಷ್ಟು ಕ್ಲಾರಿಫಿಕೇಶನ್ ಕೊಡೋ ಪ್ರಯತ್ನಗಳನ್ನು ಕೂಡ ಮಾಡಿದ್ರು ಕೆಲವೊಂದು ದಾಖಲೆಗಳನ್ನು ತೋರಿಸೋದು ಪ್ರಯತ್ನವನ್ನ ಮಾಡಿದ್ರು ನಾನು ಎಲ್ಲಾ ರೀತಿಯ ದಾಖಲೆಗಳನ್ನು ಕೊಟ್ಟಿದ್ದೀನಿ ದಾಖಲೆ ಪೂರಕವಾಗಿ ಅಂದ್ರೆ ಎಲ್ಲಾನು ಕೂಡ ವೈಟ್ನ ಮೂಲಕ ಹಣವನ್ನ ಪಡೆದುಕೊಂಡಿದ್ದೀನಿ ಯಾವುದೇ ರೀತಿಯ ಬ್ಲಾಕ್ ವ್ಯವಹಾರವನ್ನ ನಡೆಸಿಲ್ಲ ಅಂತ ಹೇಳಿದ್ರು ಆದ್ರೆ ಸಿಬಿಐ ಅಧಿಕಾರಿಗಳಿಗೆ ಇದರ ಬಗ್ಗೆ ಅನುಮಾನ ಇತ್ತು ಅನುಮಾನ ಇದ್ದ ಹಿನ್ನೆಲೆಯಲ್ಲಿ ಅವರನ್ನ ವಿಚಾರಣೆಗೊಳಪಡಿಸ್ತಾರೆ ವಿಚಾರಣೆಗೊಳಪಡಿಸಿದಾಗ ಅಲ್ಲೊಂದಷ್ಟು
ತೊಡಕುಗಳಾಗಿತ್ತು ತೊಡಕುಗಳಾಗಿದೆ ಹಿನ್ನೆಲೆಯಲ್ಲಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಆಕ್ಷನ್ ಗಳನ್ನ ಸಿಬಿಐ ಅಧಿಕಾರಿಗಳು ತೆಗೆದುಕೊಂಡಿರಲಿಲ್ಲ ಅಂದ್ರೆ ಪ್ರಮುಖವಾಗಿ ಈಗ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿರಂತದ್ದು ಏನಂದ್ರೆ ಮುಜಾಮಿಲ್ ಅಂತ ಹೇಳಿ ಆತನ ಟ್ರಾನ್ಸಾಕ್ಷನ್ ಮತ್ತೆ ಬೇರೆ ಬೇರೆ ವಿಚಾರಗಳು ಇವೆಲ್ಲ ಕೂಡ ಮಾಹಿತಿಗಳು ಆಗ್ತಾ ಇರಂತದ್ದು ಬ್ಲಾಕ್ ಅಂಡ್ ವೈಟ್ ಮನಿ ಅನ್ನ ಬ್ಲಾಕ್ ಅಂಡ್ ವೈಟ್ ಅನ್ನ ಮಾಡಂತದ್ದು ಇರಬಹುದು ಬ್ಲಾಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಂತದ್ದು ಇರಬಹುದು ಇದೆಲ್ಲ ಮಾಹಿತಿಗಳನ್ನು ಆಧರಿಸಿ ಈಗ ದಾಳಿಯನ್ನ ಇಡಿ ಅಧಿಕಾರಿಗಳು ನಡೆಸಿದ್ದಾರೆ ಇವು ಹೇಳಿದಂತೆ ಒಂದು ಭೂಮಿಯನ್ನ ಖರೀದಿ ಮಾಡೋ ಸಂದರ್ಭದಲ್ಲಿ ಮಾರ್ಕೆಟ್ ವ್ಯಾಲ್ಯೂ ಏನಿರುತ್ತೆ ಮಾರ್ಕೆಟ್ ವ್ಯಾಲ್ಯೂನ ಕಡಿಮೆ ಬೆಲೆಗೆ ಅಂದ್ರೆ ಈಗ ಅದು 10 ಲಕ್ಷ ಇದ್ರೆ ನನಗೆ ಪರಿಚಯಿಸ್ತರು ಅಂತ ಹೇಳಿ ಅದನ್ನ 8 ಲಕ್ಷಕ್ಕೆ ಅಥವಾ 9 ಲಕ್ಷಕ್ಕೆ ಖರೀದಿ ಮಾಡೋ ಒಂದು ಪ್ರಯತ್ನವನ್ನ ಮಾಡ್ತಾರೆ ಆದ್ರೆ ಇಲ್ಲಿ 10 ಲಕ್ಷದ ಪ್ರಾಪರ್ಟಿಯನ್ನ 20 30 ಲಕ್ಷಕ್ಕೆ ಖರೀದಿಯನ್ನ ಮಾಡಿರುವಂತದ್ದು ನೋಡಿದ್ರೆ ಇಲ್ಲಿ ಒಂದು ಇಂಟೆನ್ಷನ್ ಬೇರೆ ರೀತಿಯ ಇಂಟೆನ್ಷನ್ ಈಗ ಸ್ಪಷ್ಟವಾಗಿ ಎಸ್ಟಾಬ್ಲಿಷ್ ಆಗ್ತಾ ಇರುವಂತದ್ದು ಅದಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ಬೇರೊಂದು ವ್ಯವಹಾರದ ಜಾಡನ್ನ ಹಿಡಿದು ಈಗ ತನಿಖೆಯನ್ನ ಮುಂದುವರಿಸಿದ್ರು ಮತ್ತು ದಾಳಿಯನ್ನ ಮುಂದುವರಿಸಿರುವಂತದ್ದು ಅರುಣ್ ಓಕೆ ಮುರಳಿ ಹಾಗೆ ಸಂಪರ್ಕದಲ್ಲಿರಿ ಮತ್ತೊಂದಿಷ್ಟು ವಿಚಾರದಲ್ಲಿ ಅಪ್ಡೇಟ್ಸ್ ಬರ್ತಾ ಇದೆ ನೋಡೋಣ ಏನಾಗುತ್ತೆ ಅಂತ ಹೇಳಿ ಸೊ ಯಾವ ರೀತಿಯಾಗಿ ನಡೀತಾ ಇದೆ ಐಎಂಎ ಮನ್ಸೂರ್ ಜೊತೆಗೆ ಜಮೀರ್ ಚಿನ್ನದ ವ್ಯವಹಾರವನ್ನ ಕೂಡ ಮಾಡಿದ್ರು 5 ಕೋಟಿ ಮೌಲ್ಯದ ಚಿನ್ನಾಭರಣವನ್ನ ಜಮೀರ್ ಪಡೆದಿದ್ರು ಅದೇ ಭೂ ವ್ಯವಹಾರದಲ್ಲೇನೇ ಇದು ಸೊ ಐಎಂಎ ಗೋಲ್ಡ್ ನಿಂದ 5 ಕೋಟಿ ಮೌಲ್ಯದ ಚಿನ್ನವನ್ನ ಜಮೀರ್ ಪಡೆದಿರ್ತಾರೆ ಬಡ್ಡಿ ರೂಪದಲ್ಲಿ ಐಎಂಎ ನಿಂದ ಹಣವನ್ನ ಪಡೆದಿರುವಂತಹ ಮಾಹಿತಿ ಇದೆ ಸೊ ಮನ್ಸೂರ್ ನಿಂದ 9 ಕೋಟಿ ರೂಪಾಯಿ ಹಣವನ್ನ ಪಡೆದಿರುವ ಬಗ್ಗೆಯೂ ಕೂಡ ಮಾಹಿತಿ ಇದೆ ಸೊ ಈಗ ಐಎಂಎ ಮನ್ಸೂರ್ ಜೊತೆಗೆ ಜಮೀರ್ ಚಿನ್ನದ ವ್ಯವಹಾರ 400 ಕೋಟಿ ವಂಚನೆ ನಡೆದಿರೋದು ಐಎಂಎ ಪ್ರಕರಣದಲ್ಲಿ ಅದರಲ್ಲಿ ರೋಷನ್ ಬೇಗ್ ತಗಲಾಕೊಂಡ್ರು ರಾಜಕೀಯವಾಗಿಯೂ ಕೂಡ ಸೈಡ್ ಲೈನ್ ಆದ್ರು ಈಗ ಜಮೀರ್ ಅವರ ಸರದಿ ಜಮೀರ್ ಅವರ ಹೆಸರು ಕೂಡ ಆಗ ತಳಕ ಹಾಕೊಂಡಿತ್ತು ಆದರೆ ಆಗ ಏನು ಬಂದಿರಲಿಲ್ಲ ಶ್ರೀರಾಮುಲು ಅವ್ರ ಮಗಳದು ಮದುವೆ ಅಷ್ಟು ಐಷಾರಾಮಿಯಾಗಿ ಮಾಡಿದ್ದಾರೆ ಇವತ್ತಿನ ತನಕ ಒಂದೇ ಒಂದು ಕಾರ್ಯಕ್ರಮ ಮಾಡಿದಾರ ನೋಟ್ ಬ್ಯಾನ್ ಆದ್ಮೇಲೆ ಎಷ್ಟು ಕೋಟಿ ಹತ್ತು ರೂಪಾಯಿ ಸಿಕ್ಕಿದೆ ಲೈವ್ ಆಗಿ ಅದ್ರ ಮೇಲೆ ಒಂದೇ ಒಂದು ಕಾರ್ಯಕ್ರಮ ಒಂದೇ ಒಂದು ಕ್ರಮ ಕೈಗೊಂಡಿದ್ರ ಒಂದೇ ಒಂದು ಎಫ್ಐಆರ್ ಆಗಿದೆ ಅಟ್ ಲೀಸ್ಟ್ ಇವತ್ತು ಇಡಿ ರೈಡ್ ಮಾಡ್ತಾ ಇದೀರಾ ಇನ್ನೊಂದು ಮಾಡ್ತಾ ಇದೀರಾ ಬೇಡ ಅಂತಾನಲ್ಲ ಮಾಡಿ ಅದೇ ತರ ನೀವೆಲ್ಲರಿಗೂ ಕಾನೂನು ಒಂದೇ ತರ ನೋಡ್ತಾ ಇದೀರಾ ಆಯ್ತು ಮಾಡಿದಿರಲ್ಲ ಇವ್ರ ಮೇಲೆ ಮಾಡಿ ಮತ್ತೆ ಯಾಕೆ ಮಾಡಲ್ಲ ಬರೀ ಬಿಜೆಪಿ ಅವ್ರು ಇರೋವಾಗ ಬಿಜೆಪಿ ಅವ್ರಿಗೆ ಮಾತ್ರ ಇದು ಮಾಡ್ತೀರಾ ಸಪೋರ್ಟ್ ಬಿಜೆಪಿ ಅವ್ರ ಮೇಲೆ ಎಷ್ಟು ಜನರ ಮೇಲೆ ರೈಡ್ ಆಗಿದೆ ಇವತ್ತಿಗೆ ಎಷ್ಟು ಜನದ ಮೇಲೆ ಆಗಿದೆ ಇವತ್ತಿನ ತಂಗ ಒಂದು ರೈಡ್ ಶಶಿಕಲಾ ಜಿಲ್ಲೆ ಅವ್ರದ್ದು ಮೊನ್ನೆ ತನ್ನ ಎವಿಡೆನ್ಸ್ ಆಗಿದೆ ಅವ್ರಿಗೆ ಮಿನಿಸ್ಟರ್ ಪದವಿ ಮತ್ತೆ ಕೊಟ್ಟಿದ್ದೀರಾ ಒಂದು ಎಫ್ಐಆರ್ ಆಗಿಲ್ಲ ಒಂದ್ ಏನೂ ಆಗಿಲ್ಲ ಹೆಂಗ್ ಕೊಡ್ತೀರಾ ಇದೆಲ್ಲ ಕಾನೂನು ಕೇಳಲ್ವಾ ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ ಯಕ್ಷಿರಾಮ್ಲು ಅವ್ರ ಮಗಳು ಐಶಾರಾಮಿ ಇದ್ ಮಾಡಿಲ್ವ ಮೊದ್ಲು ಅದಕ್ಕೇನಾದ್ರೂ ಒಂದಾದ್ರೂ ಇದ್ ಮಾಡಿದ್ರಾ ನೀವು ಯಾರಾದ್ರೂ ಒಂದೇ ಒಂದು ಕಾರ್ಯಕ್ರಮ ಆಯ್ತಾ ರಾಜಕೀಯ ಪಿಡಿತೇನೆ ಯಾಕೆ ಬಿಜೆಪಿ ನಲ್ಲಿ ಪ್ರಶ್ನೆ ಇಲ್ವಾ ಯಜನ ಮೇಲೆ ಬಿಜೆಪಿ ಅವ್ರನ್ನ ರೈಡ್ ಮಾಡಿದೀರಾ ಯಾಕೆ ಯಾಕೆ ರಾಜಕೀಯ ಮಾನ ಮರ್ಯಾದೆ ಇರ್ಬೇಕು ಬಿಜೆಪಿ ಅವ್ರಿಗೆ ತನಿಖೆ ಮಾಡಲಿ ಎಲ್ಲ ಮೇಲೆ ಮಾಡಲಿ ಏನ್ ಕಾಂಗ್ರೆಸ್ ಇರೋದು ಅವರು ಮುಂದಿನ ದಿನದಲ್ಲಿ ಬರಲ್ಲ ಅಂತ ಗೊತ್ತು ಏನ್ ಕೊರೋನಾ ಅವ್ಯವಹಾರದಲ್ಲಿ ಏನೇನ್ ನಡೆದಿದೆ ಗೊತ್ತು ಅವ್ರು ಮುಂದಿನ ದಿನ ಬರಲ್ಲ ಅಂತ ಅದಕ್ಕೆ ಈ ತರ ಯಾವುದೋ ಒಂದು ರಾಜಕೀಯ ಪಿತೂರಿ ಮಾಡಲೇಬೇಕು ಕಾಂಗ್ರೆಸ್ ಅವ್ರ ಮೇಲೆ ಇಲ್ಲಾಂದ್ರೆ ಅವ್ರು ಬತ್ಕೋದೇ ಇಲ್ಲ ಬಿಜೆಪಿ ಅವರು ಅವ್ರ ಮಾಚಿಕೆ ನಾವ ಮನೆ ಮರ್ಯಾದೆ ಏನಿಲ್ಲ ಅಂತ ಅವ್ರು ನಮ್ಮ ಕಡೆಗೆ ಮತ್ತೆ ಅವ್ರನ್ನೇ ಸಚಿವ ಸಂಪುಟದಲ್ಲಿ ಸೇರ್ಕೊಂಡಿಲ್ವಾ ವಿರೋಧ ಮಾಡಕ್ಕೆ ಪೆಟ್ರೋಲ್ ಡೀಸೆಲ್ ಬೆಲೆ ಏನಕ್ಕೆ ಏನಾಗಿದೆ ಇವತ್ತು ಜನಸಾಮಾನ್ಯ ಏನ್ ತೊಂದರೆ ಆಗ್ತದೆ ಅನಿಲ ಬೆಲೆ ಏನಾಗಿದೆ
ಇದೆಲ್ಲ ಬಿಟ್ಟು ಇಂಥದಕ್ಕೆ ನಾಚಿಕೆ ಮನೆ ಮಾಡಿ ನಾಚಿಕೆ ಮಾಡಕ್ ಬರ್ತಾರೆ ಬಿಜೆಪಿ ಅವರು ಜಾಸ್ತಿ ಆಗಿದೆ ಇದಾಗಿದೆ ಅಂತ ಅಂದ್ಬಿಟ್ಟು ನಾವು ಪ್ರೊಟೆಸ್ಟ್ ಮಾಡಕ್ ಬಂದಿದ್ದಕ್ಕೆ ನಮ್ಮ ಮೇಲೆ ಎಫ್ ಐ ಆರ್ ಆಗಿದೆ. ಅದೇ ಯಡಿಯೂರಪ್ಪ ಅವ್ರು ಇಲ್ಲಿ ಹೋಗ್ತಾ ಇದಾರೆ ಅಂತ ಅನ್ನೋವಾಗ ನೂರಾರು ಜನ ಬರೀ ಯಾರು ಸ್ವಾಮೀಜಿಗಳು ಬಂದ್ಬಿಟ್ಟು ಪ್ರೊಟೆಸ್ಟ್ ಮಾಡಿಲ್ವಾ ಅವ್ರ ಮನೆ ಹತ್ರ ಐನೂರ್ ಮೇಲೆ ಸೇರಿದ್ದಾರೆ ಸೇರಿದ್ದಾರೆ ನೂರ್ ಜನಕ್ಕೆ ಹಿಂಗ್ ಮಾತಾಡಿದಾರೆ ಆಯ್ತಾ. ಬಿಜೆಪಿ ಅವ್ರು ಅಷ್ಟಿಕ್ಕಿದಾರ ಏನ್ ಮಾಡ್ತಾ ಇದಾರೆ ಮತ್ತೆ ಬಿಜೆಪಿ ಅವ್ರು ಯಾರ ಮೇಲೆ ಕ್ರಮ ಕೈಗೊಂಡಲ್ಲ ಬಿಜೆಪಿ ಅವ್ರ ಮೇಲೆ ಅದೇ ಕ್ರಮ ಅಮಿತ್ ಶಾ ಮಗ ಇದಾರಲ್ಲ ಅವ್ರ ಮೇಲೆ ಮೇಲೆ ರೈಡ್ ಮಾಡ್ಸಿ ಈ ಬಿಜೆಪಿ ಇನ್ನೆಂತ ಲೀಡರ್ಗಳು ಅವರ ಶಶಿಕಲಾ ಜೊಲ್ಲೆ ಅವ್ರ ಮನೆ ಮೇಲೆ ರೈಡ್ ಮಾಡ್ಸಿ ನಾನು ಯಾರು ಮಾಡ್ತಾರೆ ಅಂತ ವಿಷಯ ಇದು ಉದ್ದೇಶ ಏನು ಗೊತ್ತಾ ಸರ್ ಮುಂದಿನ ದಿನದಲ್ಲಿ ನಮ್ಮ ಸಾಹೇಬರು ಕೊರೋನಾದಲ್ಲಿ ಪ್ರತಿ ಯಾವ ಸದ್ಯದಲ್ಲಿ ಮಾಡ್ತಾರೆ ಅಂತ ಒಳ್ಳೆ ಕೆಲಸ ಮಾಡಿದ್ದಾರೆ ಇವ್ರು ಜನರಲ್ಲಿ ಸೇವೆ ಮಾಡ್ತಾವ್ರೆ ಅಂತ ಒಟ್ಟವರಿಗೆ ನಮ್ಮ ಸರ್ಕಾರದ ಪಿತೂರಿಯಿಂದ ನಮ್ಮ ಸಾಹೇಬರು ಹಿಂಗೆ ಮಾಡವ್ರೆ ಮುಂದಿನ ದಿನದಲ್ಲಿ ಇನ್ನ ಒಳ್ಳೆ ನಾಯಕ ಅಧಿಕಾರಕ್ಕೆ ಬಂದ್ಬಿಡ್ತಾರೆ ಅಂದ್ಬಿಟ್ಟು ಒಂದು ಒಟ್ಟವ್ರಿ ಸರ್ ಇದು ರಾಜಕೀಯ ಸದ್ದಿಂದ ನಮ್ಮ ಸಾಹೇಬರ ಮೇಲೆ ಹಿಂಗೆ ಇದೆ ಸ್ವಲ್ಪ ಆರೋಪ ಒಪ್ಪಿಸ್ತಾವ್ರೆ ಸರ್ ನಾವೆಲ್ಲ ಸರ್ ಪ್ರತಿ ಸಲ ನಾವು ಪ್ರತಿ ದಿನ ನಾವು ಮಾಡ್ತಾ ಇದ್ದೀವಿ ದಿನ ನಮ್ದು ಮಾಡ್ತಾ ಇದ್ದೀವಿ ನಮ್ಗೆ ಸಾಧನೆ ಕೊಡ್ಬೇಕು ನೀವು ಪ್ರತಿದಿನ ಕಾಂಗ್ರೆಸ್ ಭವನಕ್ಕೆ ಬನ್ನಿ ನಾವು ಪ್ರತಿದಿನ ಪ್ರತಿವರ್ತನೆ ತೋರಿಸ್ತಾ ಇದ್ದೀವಿ ಎಫ್ಐಆರ್ ಮಾಡ್ತಾರೆ ಇನ್ನೊಂದು ಮಾಡ್ತಾರೆ ನಮ್ಮ ಮೇಲೆ ಮಾಡ್ತಾರೆ ಅದೇ ಯಡಿಯೂರಪ್ಪ ಇಲ್ದಾಗವಾಗ ಪ್ರೊಟೆಸ್ಟ್ ಸ್ವಾಮೀಜಿಗಳು ಮಾಡಿದಾಗ ಅವ್ರ ಮೇಲೆ ಎಫ್ಐಆರ್ ಆಗಿದ್ಯಾ ಅವರು ಎಲ್ಲ ಕೊರೋನಾ ಇದು ಮಾಡಿದಾರ ಓಕೆ ಇವರೆಲ್ಲರೂ ಕೂಡ ಈಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಅವ್ರು ಕೇಳ್ತಾ ಇರುವಂತದಷ್ಟೇ ನಮ್ಮವ್ರು ಮಾತ್ರನಾ ಅವರಲ್ಲಿ ಯಾರು ಇಲ್ವಾ ಅಂತ ಹೇಳಿ ಇದು ಐಎಂಎ ಪ್ರಕರಣದಲ್ಲಿ ಮುಂದುವರೆದ ಭಾಗ ಸೊ ಒಂದ್ ಕಡೆಗೆ ಪೊಲಿಟಿಕಲ್ ಪಿತೂರಿ ರಾಜಕೀಯ ಪಿತೂರಿ ಅನ್ನೋದನ್ನ ಶೆಲ್ಟರ್ ಆಗಿ ತಗೊಳ್ತಾ ಇದ್ದಾರಾ ಅಂತ ಸೊ ಅದನ್ನೆಲ್ಲರೂ ಕೂಡ ಶೆಲ್ಟರ್ ಆಗಿ ಬಳಸ್ಕೊಳ್ಳೋ ರೀತಿಯಲ್ಲಿ ಕಾಣಿಸ್ತಾ ಇದೆ ರಾಜಕೀಯ ಪಿತೂರಿ ಅನ್ನುವಂಥದ್ದು. ಅರೆ ಕಮಾನ್, ನಿಮ್ಮ ನಾಯಕರನ್ನ ಹೋಗಿ ನೀವೇ ಕೇಳಬಹುದಾಗಿತ್ತಲ್ಲ, 10 ವರ್ಷದಲ್ಲಿ 40 ಲಕ್ಷ ಇದ್ದಿದ್ದು 40 ಕೋಟಿ ಹೆಂಗಾಯ್ತು, ನಮಗೂ ಹೇಳ್ಕೊಡಿ ಸರ್, ನಾವು ಬೆಳಿತೀವಿ ಅನ್ನೋದನ್ನ ಕೇಳಿ ನಿಮ್ಮ ಸರ್ಗೆ. ಸೊ ಅದನ್ನ ಕೇಳಬೇಕಪ್ಪ ಪ್ರತಿಭಟನೆ ಮಾಡುವಂಥವ್ರು, ಅವರು ಸಾಹೇಬರು ಅಂತ ಹೇಳ್ತಾ ಇದ್ರು ಅಂದ್ರೆ ಜಮೀರ್ ಅವರು ಸಾಹೇಬರು. 40 ಲಕ್ಷ ಇದ್ದಿದ್ದು 10 ವರ್ಷದಲ್ಲಿ 40 ಕೋಟಿ ಹೆಂಗಾಯ್ತು, ಸಾಹೇಬ್ರೆ ಹೇಳ್ಕೊಡಿ ನಾವು ಹಂಗೆ ಬೆಳಿತೀವಿ ಅಂತ ಕೇಳಿ ಅದನ್ನ ಯಾರಾದರೂ ಕೇಳ್ತಾರಾ? ಕೇಳಲ್ಲ.